ಮಾರಿ ಕುಡಿತಾವ ಮಾಸ್ವಾಮಿ. ಮಾರಿ ಬಿಡಿ ಹತ್ತಿರ ಅಲ್ಲೇನು ಮಾಡುತ್ತಿದ್ದ? ಮಾರವಂಗ್ ಬಲಿ ಕೊಡೋದು ಪಾಪ, ಹಂಗೆ ಹಿಂಗೆ ಅಂತ ಜನಗಳಿಗೆಲ್ಲ ಉಪದೇಶ ಮಾಡ್ತಿದ್ದ ಬುದ್ಧಿ. ಏ ಚೇತ, ನಾವು ಮಾಡಿದ್ದ ಆಜ್ಞೆ ಏನು? ನೀನು ಮಾಡುತ್ತಿದ್ದ ಕೆಲಸವೇನು? ಪ್ರಭು, ತಮ್ಮ ಆಜ್ಞೆಯಂತೆ ಪಾದರಕ್ಷಗಳನ್ನು ನನ್ನ ಮಗನೊಡನೆ ಅರಮನೆಗೆ ಕಳಿಸಿದ್ದೇನಲ್ಲ. ನೀನೇಕೆ ತರಲಿಲ್ಲ? ರಾಜಾಜ್ಞೆ ಎಂದರೆ ಅಷ್ಟು ಲಾಭವಾಯಿತೆ? ಬೆಳಗಿನ ಹರಿಪೂಜೆಗೆ ವೇಳೆಯಾಗುವುದೆಂದು ಮಗನನ್ನು ಕಳಿಸಿದೆ. ಕ್ಷಮಿಸಬೇಕು. ಬೆಳಗಿನ ಹರಿಪೂಜೆ, ತ್ರಿಕಾಲದಲ್ಲಿ ಇವು ನಡೆಯಬೇಕಾದ ಆರಾಧನೆಗೆ ಅಡ್ಡಿ ಬಂದರೆ ಈ ಭಕ್ತ ಶಿರೋಮಣಿ ಸಹಿಸಬಲ್ಲನೆ? ಓ, ಆಜ್ಞೆ ನೆರವೇರಿತೆಂದು ನಿನ್ನ ಭಾವನೆ? ಈ ಇಂದ್ರಜಾಲ ವಿದ್ಯೆ ನಮ್ಮಲ್ಲಿ ನಡೆಯುವುದಿಲ್ಲ. ಯಾವ ಇಂದ್ರಜಾಲ ಸ್ವಾಮಿ? ನನ್ನ ಮಗನು ಪಾದರಕ್ಷೆಗಳನ್ನು ಸನ್ನಿಧಾನಕ್ಕೆ ಸಮರ್ಪಿಸಲಿಲ್ಲವೇ? ನಿನ್ನ ಮಗನಲ್ಲವೇ ತಂದ ವಸ್ತುವನ್ನು ಸೇವಕರ ವಶಕ್ಕೆ ಕೊಟ್ಟ? ಮತ್ತಾವ ಪೂಜೆಯು ಹೇಳದೆ ಕೇಳದೆ ಹೊರಟು ಬಿಟ್ಟ. ಅರಿಯದ ಮಗು, ಅವನ ಅಪರಾಧಗಳನ್ನು ಮಹಾಪ್ರಭುಗಳು ಮನ್ನಿಸಬೇಕು. ಹೇಗೂ ಪಾದರಕ್ಷೆಗಳು ತಲುಪಿದವು ತಾನೇ? ತಲುಪಿಯೂ ಆಯಿತು, ಮಾಯವೂ ಆಯಿತು. ನೀನು ಹೊಲಿದ ಲಕ್ಷಣವನ್ನು ಪರೀಕ್ಷಿಸಲು ಮೆಟ್ಟಿ ನೋಡುವ ಸಲುವಾಗಿ ತೆಗೆದುಕೊಂಡು ಕೂಡಲೇ ಎಲ್ಲವೂ ಮಾಯವಾದವು. ಇದೇ ನಿನ್ನ ಇಂದ್ರಜಾಲ ವಿದ್ಯೆ. ಆಹ ನಾರಾಯಣ, ನಿನ್ನ ಮಹಿಮೆ ಯಾರು ಬಲ್ಲರು? ಸ್ವಾಮಿ, ನನಗೆ ಯಾವ ಇಂದ್ರಜಾಲವೂ ತಿಳಿಯದು. ಮಾಯಾತೀತನಾದ ಶ್ರೀಹರಿಯೇ ಇವೆಲ್ಲಕ್ಕೂ ಕಾರಣ. ಶ್ರೀಹರಿ ಚೇತ, ಯಾವುದೋ ಕ್ಷುದ್ರದೇವತೆಯನ್ನು ವಶ ಮಾಡಿಕೊಂಡು ಈ ಮಾಯಾ ವಿದ್ಯೆಗಳನ್ನು ಪ್ರದರ್ಶನ ಮಾಡುತ್ತೀಯಾ? ಸಾಧಾರಣ ಜನರ ಮರಳಾಗಬಹುದು, ಆದರೆ ಇದು ರಾಜಸನ್ನಿಧಿ. ಸ್ವಾಮಿ, ದೇವದೇವನಾದ ಶ್ರೀಹರಿಯ ಒಲು ಒಂದೇ ನನ್ನ ಏಕೈಕ ಗುರಿ. ನನಗೆ ಯಾವ ಮಾಯಾ ಮಂತ್ರಗಳೂ ತಿಳಿಯವು. ರಾಜಸನ್ನಿಧಿಯಾದ ಮಾತ್ರಕ್ಕೆ ಹರಿದಾಸರು ಭಯಪಡಬೇಕಾಗಿಲ್ಲ. ಮಾತು ಅತಿಯಾಯಿತು, ಕೇಳಿದ ಪ್ರಶ್ನೆಗೆ ಉತ್ತರ ಕೊಡು. ಪಾದರಕ್ಷೆಗಳು ಮಾಯವಾದ ಕಾರಣ? ಪ್ರಭು, ಹಿಂದೆ ಪಾಂಚಾಲಿ ವಸ್ತ್ರಾಪಹರಣ ಸಮಯದಲ್ಲಿ ಅಕ್ಷಯ ವಸ್ತ್ರಗಳು ಇದೇ ರೀತಿಯಾದವಂತೆ ನಂಬಿದವರ ಮಾನ ರಕ್ಷಣೆಗಾಗಿ ನಾರಾಯಣನಿಂದ ನಿರ್ಮಿಸಲ್ಪಟ್ಟ ಪಾದರಕ್ಷೆಗಳು ಆತನ ಮಹಿಮೆಯನ್ನು ಜಗತ್ತಿಗೆ ಸಾರುವವೇ ವಿನಃ ಕ್ಷುದ್ರ ಮಾನವರು ಮೆಟ್ಟಿ ಮೆರೆಯುವುದಕ್ಕಲ್ಲ. ಮುಚ್ಚುಬಾಯಿ, ನಾವು ಕ್ಷುದ್ರರು ಹರಿ ನಿರ್ಮಿಸಿದರಂತೆ. ಬಾಯಿಗೆ ಬಂದಂತೆ ಮಾತನಾಡಿದರೆ ನಾಲಿಗೆ ಸೀಳಿ ಹೋದಿ. ಶ್ರೀಹರಿಯ ಇಚ್ಛೆ ಇದ್ದರೆ ಅದು ನಡೆಯಲಿ. ದೇವದೇವನ ಎದುರಿನಲ್ಲಿ ಮಾನವ ಜನ್ಮವೇ ಕೇವಲವೆಂಬ ಅರ್ಥದಲ್ಲಿ ಮಾತನಾಡಿದನಲ್ಲದೆ ತಮ್ಮನ್ನು ಅಗೌರವ ಪಡಿಸುವ ಇಚ್ಛೆ ನನಗಿಲ್ಲ. ರಾಜೇಂದ್ರ, ರಾಜಸ್ಥಾನಕ್ಕೆ ಬರುವುದಕ್ಕೆ ಪೂಜೆ ನೆಪವನ್ನು ಹೇಳಿದ ಈ ಭಕ್ತ ಶ್ರೇಷ್ಠನಿಗೆ ಮಾರಿಗುಡಿ ಬಳಿಯಲ್ಲಿ ಯಾವ ಘನ ಕಾರ್ಯವಿತ್ತೋ ಮೊದಲು ಅದನ್ನು ತಿಳಿಯಬೇಕು. ಸ್ವಾಮಿ, ಸ್ನಾನ ಮಾಡಿ ಬರುತ್ತಿದ್ದೆ. ಬಲಿಗಾಗಿ ಸಿದ್ಧವಾಗಿದ್ದ ಕುರಿಯೊಂದು ತಪ್ಪಿಸಿಕೊಂಡು ಅರಚುತ್ತಾ ನನ್ನ ಬಳಿಗೆ ಬಂದಿತು. ಅದನ್ನೇ ಹಿಂಬಾಲಿಸಿ ಬರುತ್ತಿದ್ದವರ ಕೈಗೆ ಸಿಕ್ಕಿ ಬಲಿಯಾಗದಂತೆ. ಓಹೋ, ನೀನು ರಕ್ಷಣೆಗಾಗಿ ನಿಂತೀಯೋ? ಶರಣಾಗತಾ ಪರಿಪಾಲನಾ ಧುರೀಣನಲ್ಲವೇ ನೀನು? ಸ್ವಾಮಿ, ಜೀವದಾಸಿಯಿಂದ ಕಂಗೆಟ್ಟ ಆ ಪಶುವನ್ನು ರಕ್ಷಿಸುವುದು ಮಾನವ ಧರ್ಮವೆಂದು ನನ್ನ ಭಾವನೆ. ಹಿಂಬಾಲಿಸಿ ಬಂದವರಿಗೆ ಪ್ರಾಣಿ ಹತ್ಯೆ ಮಹಾಪಾಪವೆಂದು ಸಾತ್ವಿಕ ಪೂಜೆಗೂ ದೇವಿ ಒಲಿಯುವಳೆಂದೂ ಹೇಳಿ ಬಲಿ ನಿಲ್ಲಿಸಲು ಪ್ರಾರ್ಥಿಸಿದೆ. ಕೂಡಲೇ ಈ ಮಹಾತ್ಮನ ಉಪದೇಶಕ್ಕೆ ಎಲ್ಲರೂ ತಲೆಬಾಗಿದರು ಅಲ್ಲವೇ? ಸ್ವಾಮಿ, ನನ್ನನ್ನು ವೃಥಾ ಅಪಹಾಸ್ಯ ಮಾಡುತ್ತಿದ್ದೀರಿ. ಹಲವರು ಬಲಿಯಾಗಲೇಬೇಕೆಂದು ಹಠ ಹಿಡಿದರು, ಕೆಲವರು ಸಾತ್ವಿಕ ಪೂಜೆಗೆ ಸಮ್ಮತಿಸಿದರು. ಅಷ್ಟರಲ್ಲಿ ಈ ಪೂಜಾರಪ್ಪನ ಮಹಿಮೆಗೆ ಮಾರವ ಬಂದ್ಬಿಟ್ರು. ತನಗ್ ಬಲಿ ತಪಸ್ಸದವನ್ನ ಆನೆ ಕಾಲಿ ಕಟ್ಟಿ ಇಳಿಸ್ಲಿ ಅಂತ ಸಾಪ ಕೊಟ್ಬಿಟ್ರು. ಅಷ್ಟಾಗಿ ಅರಮನೆ ಜನ ಬಂದ್ಬಿಡ್ತು. ಗದ್ಲು ಓ ಗದ್ಲ, ಒಸಿ ಜನ ಚೇತನ್ ಪಕ್ಷ, ಒಸಿ ಜನ ಮಹಾಸ್ವಾಮಿಯರ ಪಕ್ಷ, ಒಡದಾಟು ಆಯ್ತು ಅನ್ನಿ. ಅಂತೂ ಮಹಾಸ್ವಾಮಿಯವರ ಆಜ್ಞೆ ಪ್ರಕಾರ ಚೇತನ್ ಇಲ್ಲಿ ಎಳಕ ಬಂದ್ಬಿಟ್ರು. ಹುಲಿಯನ್ನು ಕಂಡು ನರಿ ಬರೆ ಹಾಕಿಕೊಂಡಂತೆ ಉತ್ತಮ ವರ್ಣದವರನ್ನು ಅನುಕರಿಸಿ ಎಲ್ಲರಿಗೂ ಉಪದೇಶ ಮಾಡಲು ಹೊರಟರೆ ಇದೇ ಫಲ. ಹುಟ್ಟಿದ ಜಾತಿ ಏನು, ನಡೆಯುವ ರೀತಿ ಏನು? ಸ್ವಾಮಿ, ಕರ್ಮ ವಿಶೇಷದಿಂದ ಹೀನ ಜಾತಿಯಲ್ಲಿ ಹುಟ್ಟಿದ ಮಾತ್ರಕ್ಕೆ ಉತ್ತಮನಾಗಲು ಮಾನವ ಪ್ರಯತ್ನಿಸಬಾರದೆ? ಕೆಸರಿನಲ್ಲಿ ಹುಟ್ಟಿದ ಕಮಲ ಹರಿಯ ಮುಡಿಯೇ ಇರುವುದಿಲ್ಲವೇ? ಸತ್ಯ ಧರ್ಮ
ದಯಾ ದಾಕ್ಷಿಣ್ಯ ಶುಚಿ ಶುಭ್ರತೆಗಳು ಉತ್ತಮರಿಗೆ ಮಾತ್ರ ಮೀಸಲೇನು? ಗೀತೆಯಲ್ಲಿ ಚೇತ, ನಿನ್ನ ಪಾಂಡಿತ್ಯವಲ್ಲವನ್ನು ಪ್ರದರ್ಶನ ಮಾಡಲು ಪ್ರಯತ್ನಿಸಬೇಡ. ಅಂತ್ಯಜನಾದ ನಿನಗೆ ಗೀತಾ ಪ್ರವಚನ ಬೇರೆ. ಸ್ವಾಮಿ, ತಾವು ಮಾತು ಮಾತಿಗೂ ನನ್ನನ್ನು ಚಂಡಾಲನೆಂದು ಹೀನ ವರ್ಣದವನೆಂದು ಹೀಯಾಳಿಸಬಾರದು. ಜ್ಞಾನಿಗಳು ಬ್ರಾಹ್ಮಣನಲ್ಲಿಯೂ ಗೋವಿನಲ್ಲಿಯೂ ಆನೆಯಲ್ಲಿಯೂ ನಾಯಿಯಲ್ಲಿಯೂ ಏಕೆ ಚಂಡಾಲನಲ್ಲಿಯೂ ಆತ್ಮರೂಪನಾದ ಪರಬ್ರಹ್ಮನನ್ನೇ ಕಾಣುತ್ತಾರೆ ಎಂಬ ವಿಷಯ ವೇದವಿದರಾದ ಶಾಸ್ತ್ರ ಪಾರಂಗತರಾದ ತಮಗೆ ನಾನು ಹೇಳಬೇಕೆ? ಮಹಾರಾಜ, ಎಲ್ಲವೂ ಮುಗಿದಂತೆ. ನಮಗೆ ತತ್ವೋಪದೇಶ ಮಾಡಲು ಹೊರಟ ಈ ನರಾಧಮನು ಇನ್ನು ಕೆಲವು ದಿವಸಗಳಲ್ಲಿ ತಾನೇ ರಾಜ್ಯವಾಳಲು ಸಮರ್ಥನೆಂದು ಸಹ ವಾದಿಸುತ್ತಾನೆ. ಅಗ್ನಿ ಕಿಡಿಯಾಗಿರುವಾಗಲೇ ನಂದಿಸದಿದ್ದರೆ ಕಾಳ್ಗಿಚ್ಚಾದ ಮೇಲೆ ಅಸಾಧ್ಯವಲ್ಲವೇ? ಅಯ್ಯೋ, ನಾನು ಸತ್ಯವನ್ನೇ ಆಡಿದರೂ ಗುರುಗಳ ಕ್ರೋಧ ಕೆರಳಿತು. ಶ್ರೀಹರಿ, ಕಣ್ಣಿಲ್ಲದ ಕುರುಡರಾದರೆ ಕೈ ಹಿಡಿದು ನಡೆಸಬಹುದು, ಕಣ್ಣಿದ್ದು ಕುರುಡರಾದರೆ. ಚಂದ, ನಾವೆಲ್ಲ ಕಣ್ಣಿದ್ದರೂ ಕುರುಡರು, ರಾಜಸಭೆಯಲ್ಲಿ ನಿಂತು ಸಿಂಹಾಸನದ ಗೌರವವನ್ನು ರಾಜಗುರುಗಳನ್ನು ಅಲಕ್ಷ್ಯ ಮಾಡಿ ಮಾತನಾಡುವ ನಿನಗೆ ತಕ್ಕ ಶಿಕ್ಷವಾಗಬೇಕು. ಮಹಾರಾಜ, ನಮಗೆ ಕಣ್ಣಿದ್ದು ಪ್ರಯೋಜನವಿಲ್ಲವೆಂದು ಹೇಳುತ್ತಿರುವ ಈ ಮಹಾತ್ಮನಿಗೆ ಜ್ಞಾನ ಕಣ್ಣುಗಳೇ ಇರುವಾಗ ಈ ಕಣ್ಣುಗಳೇಕೆ? ಹೌದು, ಯಾರಲ್ಲ ಕಟುಕರ ವಶಕ್ಕೆ ಇವನನ್ನು ಒಪ್ಪಿಸಿ ಇವನ ಕಣ್ಣುಗಳನ್ನು ಕೇಳಿಸಿಬಿಡಿ. ನಿಶ್ಚಯ ಮಹಾಪ್ರಭು, ತಮ್ಮ ಮಾತಿನಂತೆ ನನಗೆ ಜ್ಞಾನದ ಕಣ್ಣುಗಳು ಉಳಿಯಲಿ. ಅನ್ಯಾಯಮಯವಾದ ಈ ಜಗತ್ತನ್ನು ನೋಡುವ ಈ ಹಾಳು ಕಣ್ಣುಗಳು ಅಳಿಯಲಿ. ನಾರಾಯಣ, ನಾರಾಯಣ. ಗೌರಿ, ನಿಮ್ಮನ್ನು ಆನೆಯ ಕಾಲಿ ಕಟ್ಟಿ ಎಳಿಸಿದರಂತೆ, ಗತಿಯಿಲ್ಲದ ನಮ್ಮನ್ನು ಕೇಳುವರೇ ಇಲ್ವೇ? ನಾರಾಯಣನಿರುವಾಗ ಯಾರು ಕೇಳಬೇಕು? ಗೌರಿ, ನೀನು ಧೈರ್ಯವನ್ನು ತಂದುಕೋ. ಮಗು ಚಿಕ್ಕವನು, ಅವನಿಗೆ ನೀನೇ ತಾಯಿ ತಂದೆ ಸರ್ವಸ್ವವೂ ಆಗಬೇಕು. ಏನ್ ನಿಮ್ಮ ಮಾತು, ನೀವೆಲ್ಲಿಗೆ ಹೋಗುತ್ತೀರಿ? ಮಹಾರಾಜರು ನನ್ನ ಕಣ್ಣು ಕೇಳಿಸಲು ಆಜ್ಞೆ ಮಾಡಿದ್ದಾರೆ. ಯಾವ ತಪ್ಪಿಗಾಗಿ ಈ ಶಿಕ್ಷೆ? ಈ ಅನ್ಯಾಯಕ್ಕೆ ಕೊನೆಯ ಇಲ್ವೇ? ಅನ್ಯಾಯ ಯಾವುದು? ಅನ್ಯಾಯ ನೋಡತಕ್ಕವನ ದೃಷ್ಟಿಕೋನದಿಂದ ನ್ಯಾಯಾನ್ಯಾಯಗಳ ತೀರ್ಮಾನ. ಹಸುವಿಗೆ ಅನ್ಯಾಯ, ಆದರೆ ಹುಲಿಗೆ ಅದೇ ಆಹಾರವಾದ ಕಾರಣ ನ್ಯಾಯ. ಸ್ವಾಮಿ, ಗೌರಿ, ನಾರಾಯಣನ ಚಿತ್ತದಂತೆ ಎಲ್ಲ ನಡೆಯುತ್ತದೆ. ನೀನು ಧೈರ್ಯವಾಗಿರು, ಹೊರಡು. ಸ್ವಾಮಿ, ಮಗುವನ್ನು ಕರೆದುಕೊಂಡು ಈ ನಾಡನ್ನೇ ಬಿಟ್ಟು ಹೊರಡು. ಸ್ವಾಮಿ, ನಿಮ್ಮನ್ನು ಬಿಟ್ಟು ಹೇಗೆ ಬಾಳಲಿ? ಅಮ್ಮ, ಅಣ್ಣ, ನಿಮಗೆ ಹೆಂಡಿರು ಮಕ್ಕಳಿಲ್ಲವೇ? ಒಡನಿನ ಸಂಕಟ ನಿಮಗೆ ತಿಳಿಯದೆ ದಯಮಾಡಿ ಅವರೊಡನೆ ಮಾತನಾಡಲು ಬಿಡಿ. ನಿಮಗೆ ಕೋಟಿ ಪುಣ್ಯ ಬರುತ್ತದೆ. ಸಾಧ್ಯವಿಲ್ಲ ತಾಯಿ, ಇದು ರಾಜಾಜ್ಞೆ. ಚೇತ, ಸ್ವಾಮಿ, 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 ರಾಜಾಜ್ಞೆ, ರಾಜಾಜ್ಞೆ. ಗತಿಲ್ಲದವರನ್ನು ಮನಬಂದಂತೆ ಶಿಕ್ಷೆ ಮಾಡುವುದು ರಾಜಧರ್ಮವೇ? ನಾನೇ ಕೇಳುತ್ತೇನೆ. ನಾನು ಗೌರಿ, ನನ್ನ ಗಂಡನ ಕಣ್ಣು ಕೀಳಿಸುವಂತೆ ಆಜ್ಞೆ ಮಾಡಲು ನಿಮಗೆ ಮನಸ್ಸು ಹೇಗೆ ಬಂತು ಪ್ರಭು? ಯಾವ ಅಪರಾಧಕ್ಕಾಗಿ ಈ ಶಿಕ್ಷೆ ವಿಧಿಸಿದ್ರಿ? ಓಹೋ, ನಾನು ಕೊಟ್ಟ ಶಿಕ್ಷೆಯ ಬಗ್ಗೆ ನ್ಯಾಯಾನ್ಯಾಯ ವಿಮರ್ಶನೆಯಾಗಬೇಕು ನಿನ್ನ ಸಂಗಡ? ರಾಜನೆಂಬ ಗೌರವವಿಲ್ಲದೆ, ಆಸ್ಥಾನವೆಂಬ ಭಯವಿಲ್ಲದೆ ಮನಬಂದಂತೆ ಅಳಚುತ್ತಿರುವ ಈ ಹೆಣ್ಣನ್ನು ತಳ್ಳಿ ಹೊರಕ್ಕೆ. ದೂರ ನಿಲ್ಲು, ಮಾನವತೆಯನ್ನು ಮುಟ್ಟಿದ್ರೆ ಅನರ್ಥವಾದಿತು. ದಿಕ್ಕು ಕಾಣದೆ ರಕ್ಷಣೆ ಬೇಡಲು ಬಂದ ಹೆಣ್ಣು ಮಗಳನ್ನು ಹೊರಕ್ಕೆ ತಳ್ಳಿಸುವ, ಅಯ್ಯೋ ಆಸ್ಥಾನವೇ, ಹೆಸರಿಗೆ ತಕ್ಕಂತೆ ಶಾಂತನು ಆನಂದದಾಯಕನು ಆದ ಮಹಾಪುರುಷನನ್ನು ರಾಜನನ್ನಬೇಕು. ನಿರಪರಾಧಿಗಳನ್ನು ಕ್ರೂರ ಶಿಕ್ಷೆಗೆ ಗುರಿಪಡಿಸುವ ನಿನ್ನಂತಹ ಕ್ರೂರಿಯನ್ನು ದೊರೆಯನ್ನಬೇಕೆ, ಭೂಮಿಗೆ ಹೊರೆಯನ್ನಬೇಕು. ಮುಚ್ಚಬಾಯ್, ಲಜ್ಜೆಗೆಟ್ಟವಳೆ. ಗಂಡನ ಪುಂಡಾಟ ಹೆಚ್ಚಿದಂತೆ ಹೆಂಡತಿಯ ನಾಲಿಗೆ ಸಡಿಲವಾಗುತ್ತಿದೆ. ಹೆಂಡತಿಯ ನಾಲಿಗೆ ಸಡಿಲವಾದುದು ಗಂಡನ ಪುಂಡಾಟದಿಂದಲ್ಲ. ಚಾಡಿ ಮಾತಿಗೆ ಕಿವಿ ಕೊಟ್ಟು
ಯಾವ ಪಾಪವನ್ನು ಅರಿಯದ ಸಾತ್ವಿಕ ನೋರ್ವನ ಸಂಸಾರವನ್ನು ಸ್ಮಶಾನವಾಗಿ ಮಾಡಿತ್ತಲ್ಲ ರಾಜಾಜ್ಞೆ, ಅದು ನನಗೆ ನಾಲಿಗೆ ಸಡಿಲ ಮಾಡಿತು. ಅನಾಥರನ್ನು ಕಾಪಾಡಬೇಕಾದುದು ರಾಜಧರ್ಮ. ಅನ್ಯಾಯವಾಗಿ ನಮ್ಮನ್ನು ನೋಯಿಸಿದರೆ, ನಮ್ಮ ಕಣ್ಣೀರು ಹರಿದರೆ ನಿಮಗೆ ಮಂಗಳಕರವಲ್ಲ. ಓಹೋ, ಭಕ್ತ ಶಿರೋಮಣಿಯಾದ ಗಂಡನಿಗೆ ಪತಿವ್ರತಾ ಶಿರೋಮಣಿಯಾದ ಹೆಂಡತಿ, ಇವಳು ಶಾಪ ಬೇರೆ ಕೊಡುತ್ತಾಳೆ ಗುರುದೇವ. ಹಾಲು ಸಿಕ್ಕದಿದ್ದರೆ ಬೆಕ್ಕು ಸಹ ಶಾಪ ಕೊಡುತ್ತದೆ, ನೆಲವು ಕಿತ್ತು ಬೀಳಲಿ ಎಂದು. ಈ ಗತಿ ಕೆಟ್ಟವರು ಶಾಪಕ್ಕೆಲ್ಲ ಅಂಜಿದ್ರೆ ರಾಜ್ಯವಾಳಿದಂತೆಯೇ. ಅಯ್ಯೋ, ಆರ್ತರಾದವರನ್ನು ಆಧರಿಸುವ ಬದಲು ಅಪಹಾಸ್ಯ ಮಾಡುವ ನೀವು ರಾಜ್ಯ ಮಾಡುತ್ತೀರಾ? ಸುಖವಾಗಿದ್ದ ಸತಿಪತಿಯರನ್ನು ಅಗಲಿಸಿ ನಮ್ಮ ಸಂಸಾರಕ್ಕೆ ಕಿಚ್ಚಿ ನಿಕ್ಕಿದ ನಿಮ್ಮ ಸಂಸಾರವೆಂದು ಬೂದಿ ಆಗಲಿ. ದ್ರೋಹಿ, ಮನಬಂದಂತೆ ಮಾತನಾಡಿದರೆ ನಿಮಗೂ ತಕ್ಕ ಶಿಕ್ಷೆ ಆಗುತ್ತದೆ. ಈಗ ಕೊಟ್ಟ ಶಿಕ್ಷೆ ಸಾಲದೆ ಮಹಾರಾಜ, ಇನ್ನೂ ಶಿಕ್ಷೆಗಳಿವೆಯೇ? ನೀನು ಶಿಕ್ಷೆ ಕೊಡುವುದರಲ್ಲಿ ಅಗ್ರಗಣ್ಯ. ನಿನ್ನ ಗಂಡನು ಹೀಗೆ ಮಾತನಾಡಿ ಕಣ್ಣು ಕಳೆದುಕೊಂಡ, ನೀನು ಕಳೆದುಕೊಳ್ಳಬೇಕಾದೀತು. ಎಚ್ಚರಿಕೆ ಎಚ್ಚರಿಕೆ. ದೇವತಾ ಸ್ವರೂಪನಾದ ನನ್ನ ಸ್ವಾಮಿ ಕಣ್ಣಿಲ್ಲದೆ ಬಾಧೆ ಪಡುವುದನ್ನು ನೋಡುವ ಮುನ್ನ ಮರುಕ ತೋರಬೇಕಾದ ಸಮಯದಲ್ಲಿ ಕಟುಕರಿಗಿಂತ ಕಠಿಣವಾಗಿ ಮಾತನಾಡುವ ನಿಮ್ಮನ್ನು ನೋಡಿದ ಈ ಪಾಪಿ ಕಣ್ಣುಗಳನ್ನು ನಾನೇ ನಾಶ ಮಾಡಿಬಿಡುತ್ತೇನೆ. ನಾರಾಯಣ, ಹಠ ಮಾಡಿ ಹೆಂಗಸು, ಇವನನ್ನು ಎರಡು ಇದು ನಿರ್ಜನ ಪ್ರದೇಶದಲ್ಲಿ ಬಿಟ್ಟು ಬಿಡಿ. ಚೇತನ ಗುಡಿಸಲಿಗೆ ಬೆಂಕಿ ಹಚ್ಚಿರಿ. ಆಡಬಾರದ ಆಟ, ನೋಡಬಾರದ ನೋಟ. ಸಹಜ ಬಿರಾ.